அம்மா ಚಕ್ಲಿ ಮಾಡಿದೇನಮ್ಮ ಮಾಡಿದ್ಯಾ ನಂಗೆಲ್ಲ ಗೊತ್ತು ಕೊಡಮ್ಮ ಕೊಡೆ ನೀ ಯಾವಳು ಅಮ್ಮ ಮೆಲ್ಲ ತಿಂದ ಹಾಕೇ ಬಿಡ್ತೀನಿ ಹಪ್ಪಳ ಕೊಡು ಸುಪ್ಪಳ ಮಾಡ್ದಂಗೆ ತಿಂತೀನಿ ಛಿ ತಿಂತಾನೆ ಇರ್ತಿ ಕೇಳ್ತಾನೆ ಇರ್ತಿ ಹೆಗ್ ಹೇಳ್ದಂತವನೆ ಇನ್ಮೇಲೆ ಹೀಗೆಲ್ಲ ತಿನ್ನೋಕ್ ಬಡ್ಕೋಬೇಡ ಇಲ್ಲಿ ಕೇಳು ನಿನ್ನ ಅದೃಷ್ಟ ಆನೆ ಮೇಲೆ ಬರೋ ಹಾಗಿದೆ ಬೇಡಮ್ಮ ಆನೆ ಬಹಳ ಎತ್ತರ ಕತ್ತೆ ಮೇಲೆ ಬಾನು ನಾನೇ ಹತ್ಕೊಂಡ್ ಬಂದ್ಬಿಡ್ತೀನಿ ಅಲ್ವೋ ನೀನು ರಾಯರಿಗೆ ಮಗ ಆಗ್ತಿ ದತ್ತು ಮಗ ಗ್ರೇಟ್ ನಾನು ರಾಯನಿಗೆ ಮಗ ಆಗ್ತೀನಿ ಅವನ್ ನನಗೆ ಅಪ್ಪ ಆಗ್ತಾನೆ ನೀನು ಅವನಿಗೆ ಹೆಂಡತಿ ಆಗ್ತಿ ಅಲ್ವೇನಮ್ಮ ಕತ್ತೆ ಹಾಗೆಲ್ಲ ಮಾತಾಡಬಾರ್ದು ಇಲ್ಲಿ ಕೇಳು ಅರವಿಂದನಿಗೂ ರಾಯರಿಗೂ ಮನಸ್ಸು ಕೆಡೋ ಹಾಗಿದೆ ಹಾಗಾದ್ಮೇಲೆ ನೀನೇ ರಾಯರ ಮಗ ನಿಂಗೆ ಅವ್ರ ಆಸ್ತಿ ಹಾಗಾದ್ರೆ ನಂಗೆ ರೆಡಿ ಹೆಂಡತಿನೇ ಸಿಕ್ಬಿಟ್ಲು ಏನು ಹಾಗಂದ್ರೆ ನಾನ್ ರಾಯರ ಮಗ ಹೌದೋ ಅಲ್ವೋ ಎಸ್ ಅನ್ನು ಅವಳು ಲಕ್ಷ್ಮಿ ನಮ್ಮಪ್ಪನ ಮಗನ ಹೆಂಡತಿ ಅರವಿಂದನ ಬದಲು ನಾನ್ ಮಗ ಆದ್ಮೇಲೆ ಅವನ ಹೆಂಡತಿ ನನ್ನ ಹೆಂಡತಿ ತಾನೇ ಅಚ್ಚಿ ನಿಂಗೆ ತಲೆನೇ ಇಲ್ಲ ಅಯ್ಯೋ ಮಂಕುದಾಸ ಬೇರೆಯವನ ಹೆಂಡತಿ ನಿನ್ ಹೆಂಡತಿ ಹಾಗಾಗ್ತಾಳೋ ಅಯ್ಯೋ ಮಂಕದಾಸಿ ಬೇರೆಯವನ ಮಗ ನಾನು ರಾಯನ ಮಗ ಹೇಗೆ ಆಗ್ತೀನಿ ಅಯ್ಯೋ ಪೆಚ್ಚೆ ನಿನ್ನ ಅವರು ದತ್ತು ತಗೋತಾರೆ ಮಗ ಅಂತ ಅಯ್ಯೋ ಪೆಚ್ಚಿ ನಾನು ಅವಳನ್ನ ದತ್ತು ತಗೋತೀನಿ ಹೆಂಡತಿ ಅಂತ ನಾನು ಅವಳಿಗೆ ದತ್ತು ಅವಳು ನನಗೆ ದತ್ತು ನಂಗೆಲ್ಲ ಗೊತ್ತು ಅಮ್ಮ ತಿನ್ನೋಕೇನಾದರೂ ಕೊಡೆ ನೀನು ಹೇಳ್ದಾಗೆಲ್ಲ ಕೇಳ್ತೀನಿ ದತ್ತು ಮಗ ಯಾಕೆ ದತ್ತು ಅಪ್ಪ ಆಗುಂದ್ರು ಆಗ್ತೀನಿ ನೀನು ಗಂಟೆ ಗಂಟೆಗೂ ಬೆಪ್ಪನಾಗ್ತಾ ಇದ್ದಿ ಹಾಗೆಲ್ಲ ಮಾತಾಡಬಾರ್ದು ಬಾಪಾ